ಆತ್ಮೀಯ ವೀಕ್ಷಕರೇ, ಇವತ್ತು ನಾವು ಒಂದು ಸರ್ಕಾರಿ ಆಸ್ಪತ್ರೆಯ ವೈದ್ಯರಾದಂತಹ ಡಾಕ್ಟರ್ ನಂದೀಶ್ ಅವ್ರ ಬಗ್ಗೆ ಮಾತಾಡೋಕ್ಕೆ ಹೊರಟಿದ್ದೀವಿ. ನಿಜವಾಗಲೂ ಶಿರಾ ತಾಲೂಕಿನ ಬರಗೂರು ಆಸ್ಪತ್ರೆ ಅಂದರೆ ಇವತ್ತು ಒಂದು ಉತ್ತಮ ಸೇವೆ ಕೊಡ್ತಿದೆ ಅನ್ನೋ ಒಂದು ರೀತಿಯಲ್ಲಿ ಇವತ್ತು ಕಾಯಕಲ್ಪ ಪ್ರಶಸ್ತಿಯನ್ನು ಸಹ ಪಡೆದಿದೆ. ಆಂಧ್ರ ಗಡಿಭಾಗ ಸೇರಿದಂತೆ ಸಾಕಷ್ಟು ದೂರ ದೂರ ಊರುಗಳಿಂದ ಬರಗೂರು ಆಸ್ಪತ್ರೆಗೆ ಬರ್ತಾರೆ ರೋಗಿಗಳು. ಬರಗೂರು ಈ ನಿಟ್ಟಿನಲ್ಲಿ ಈಗಾಗಲೇ ಸಾಕಷ್ಟು ಹೆಸರನ್ನು ಗಳಿಸಿದೆ. ಇತಿಹಾಸ ಪ್ರಸಿದ್ಧ ಬರಗೂರು, ಒಬ್ಬ ಖ್ಯಾತ ಸಾಹಿತಿಗಳನ್ನು ಕೊಟ್ಟ ಊರು, ಮತ್ತು ಪ್ರಪ್ರಥಮವಾಗಿ ಇಲ್ಲಿ ಶಾಸಕರನ್ನು ಕೊಟ್ಟಂತಹ ಊರು ಬರಗೂರು. ಬರಗೂರು ಇತಿಹಾಸ ದಾಖಲೆಯಲ್ಲಿ ಒಂದು ತನ್ನದೇ ಆದ ಛಾಪು ಮೂಡಿಸಿದೆ. ಈ ನಿಟ್ಟಿನಲ್ಲಿ ಇವತ್ತು ಕಾಯಕಲ್ಪ ಪ್ರಶಸ್ತಿ ಪಡೆದಿರುವಂತಹ ಪ್ರಾಥಮಿಕ ಆರೋಗ್ಯ ಕೇಂದ್ರ ಬರಗೂರು ಕೇಂದ್ರಕ್ಕೆ ಇವತ್ತು ಭೇಟಿ ಕೊಟ್ಟಿದ್ದೀವಿ. ಬನ್ನಿ, ಈ ಉತ್ತಮ ಸೇವೆ ಮಾಡುವ ಮೂಲಕ ಜನಮಾನಸದಲ್ಲಿ ಸದಾ ಕೇಳಿಬರುವಂತಹ ಡಾಕ್ಟರ್ ನಂದೀಶ್ ಅವರಿದ್ದಾರೆ. ನಂದೀಶ್ ಅವ್ರಿಗೆ ತಮ್ಮ ಪರಿಚಯ ಮಾಡಿಕೊಡೋ ಮೂಲಕ ಅವರ ಒಂದು ಅನಿಸಿಕೆಗಳನ್ನು ಕೇಳೋಣ. ಸರ್, ನಮಸ್ತೆ ಸರ್. ಸರ್, ಪ್ರಪ್ರಥಮವಾಗಿ ನಮಗೆ ಅಭಿನಂದನೆಗಳು. ಕಾಯಕಲ್ಪ ಪ್ರಶಸ್ತಿನ ಬರಗೂರು ಆಸ್ಪತ್ರೆಗೆ ತಂದುಕೊಟ್ಟಿದ್ದೀರಾ. ಈ ಬರಗೂರು ಆಸ್ಪತ್ರೆ ಮುಂಚೆ ಭಾಳ ಒಂದು ಕಡಿಮೆ ಪ್ರಮಾಣದಲ್ಲಿ ರೋಗಿಗಳು ಬರ್ತಾ ಇದ್ವು ಅಂತ ಹೇಳಿ, ತಾವು ಬಂದ ಮೇಲೆ ಹೆಚ್ಚಿಗೆ ಪೇಷಂಟ್ಗಳು ಬರ್ತವೆ, ತಮ್ಮಿಂದ ಒಳ್ಳೆ ಚಿಕಿತ್ಸೆ ಪಡಿತಾ ಇದ್ದಾರೆ ಅಂತ ಒಂದು ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಾ ಇದೆ. ಕಾಯಕಲ್ಪ ಪ್ರಶಸ್ತಿ ಬರೋಕ್ಕೆ ಆ ಪ್ರಮುಖ ಕಾರಣ ಏನು ಸರ್? ಈಗ ನಮ್ಮ ಪ್ರಾಥಮಿಕ ಆರೋಗ್ಯ ಕೇಂದ್ರ ಬರಗೂರು, ನಾನು 2015 February 1 ಜಾಯಿನ್ ಆದಾಗ ಹಳೆ ಹಾಸ್ಪಿಟ್ಲ್ ಇತ್ತು. ಹಳೆ ಹಾಸ್ಪಿಟ್ಲ್ ಸುಮಾರು ಒಂದು 55 ಬಿಲ್ಡಿಂಗ್ ಆಗಿತ್ತು. ಅದರಲ್ಲಿ ಈಗ ನಮ್ಮ ಉದ್ದೇಶ ಒಂದೇ ಇತ್ತು, ಹಾಸ್ಪಿಟ್ಲ್ ಅಂದರೆ ರೋಗಿಗಳು ಬಂದಾಗ ರೋಗಿಗಳಿಗೆ ಬಂದು ಹಾಸ್ಪಿಟ್ಲಿಗೆ ಬಂದರೆ ಕ್ಲೀನ್ ಇಲ್ಲದೆ ಸ್ವಚ್ಛತೆ ಇಲ್ಲದಿದ್ದಾಗ ಇಲ್ಲಿ ಬಂದು ಹಾಸ್ಪಿಟ್ಲಿಗೆ ಬರೋದು ಅವರು ಕಾಯಿಲೆಗಳನ್ನು ಗುಣಮುಖ ಮಾಡಿಸ್ಕೊಳ್ಳೋದಕ್ಕೆ. ಆದರೆ ಹಾಸ್ಪಿಟ್ಲಿಗೆ ಬಂದು ಅವ್ರು ಕಾಯಿಲೆ ತೊಗೊಂಡೋಗ್ಬಾರ್ದು ಅಂತ ನನ್ನ ಉದ್ದೇಶ ಇತ್ತು. ಅಂದರೆ ಇಲ್ಲಿ ಸ್ವಚ್ಛವಾಗಿದ್ದರೆ ಇಲ್ಲಿ ಹಾಸ್ಪಿಟ್ಲಿಗೆ ಬಂದರೆ ಅವರು ಮನೆ ಥರ ಫೀಲ್ ಆಗಬೇಕು, ಏನೋ ಚೆನ್ನಾಗೈತೆ ಇಲ್ಲಿ, ಒಂದು 5-10 ಎಕ್ಸ್ಟ್ರಾ ಕುತ್ಕೋಬೇಕು. ಹಾಸ್ಪಿಟ್ಲ್ ಹತ್ರ ಬಂದು ಅವರು ಅಯ್ಯೋ ಚೆನ್ನಾಗಿಲ್ಲ, ಬಾತ್ರೂಮ್ ಸರಿ ಇಲ್ಲ, ಇಲ್ಲಿ ಏನಕ್ಕೆ ಬಂದವು, ಸರ್ಕಾರಿ ಹಾಸ್ಪಿಟ್ಲ್ ಅಂದರೆ ಇದೇ ಥರ ಅಂತ ಕೆಟ್ಟ ಭಾವನೆ ಬರಬಾರ್ದು ಅಂತ ಹೇಳಿಬಿಟ್ಟು ಒಂದು ಪ್ರೈವೇಟ್ ಲೆವೆಲ್ಗೆ ಹೈಟೆಕ್ ಲೆವೆಲ್ ಹಾಸ್ಪಿಟ್ಲು ನಮ್ಮ ಸ್ವಚ್ಛತೆಯಲ್ಲಾಗಲಿ ನಿರ್ವಹಣೆ ಆಗಲಿ ನಮ್ಮ ಹಾಸ್ಪಿಟ್ಲು ಜಿಲ್ಲಾ ಮಟ್ಟದಲ್ಲಿ ಫಸ್ಟ್ ಬರಬೇಕಂತ ನನ್ನ ಆಸೆ ಇತ್ತು. ಅದಕ್ಕೆ ಕಾಯಕಲ್ಪ ಅನ್ನೋದು ಸ್ವಚ್ಛತೆ, ಅದು ಪ್ರಧಾನಮಂತ್ರಿಯವರು ಇದು ಮಾಡಿದ್ರು ಸ್ವಚ್ಛತೆ, ಇದು ಏನು ಸ್ವಚ್ಛತೆ ಕಾಪಾಡೋದ್ರಲ್ಲಿ ಇದರಲ್ಲಿ ನಮಗೆ ಫಸ್ಟ್ ಬರಬೇಕು ಅಂತ ಹೇಳಿಬಿಟ್ಟು ಈ ಅಭಿಯಾನದಲ್ಲಿ ನಮಗೆ ಸ್ವಚ್ಛ ಭಾರತ್ ಅಭಿಯಾನ ಅಂತ ಒಂದು ಮಾಡಿದರು, ಅದು 2014. ಆದರೆ ಬಿಲ್ಡಿಂಗ್ ಹಳೆದಾಗಿದ್ದರಿಂದ ನಾವು ಟ್ರೈ ಮಾಡಿರಲಿಲ್ಲ. ಈ ಸಲ 2019-20 ಸಾಲಿನಲ್ಲಿ ನಮಗೆ ಒಂದು 3 ಮುಂಚೆ ನಮ್ಮ ಮೋಹನ್ ದಾಸ್ ಅನ್ನೋರು DSO ಆಗಿದ್ದರು. ಅವರು ನಮ್ಮ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಇಲಾಖೆಯಲ್ಲಿ DSO ಅನ್ನೋರು ಇದ್ದಾರೆ. ಅವರು ಇಂಟರ್ನಲ್ ಅಸೆಸ್ಮೆಂಟ್ ಅಂತ ಬರ್ತಾರೆ, ನೋಡು ಇದು ಮಾಡ್ಬೋದು, ಹೊಸ ಹಾಸ್ಪಿಟ್ಲು, ನೀವು ಮುಂದೆ ಇನ್ನೂ ಚೆನ್ನಾಗಿ ಮಾಡಿದ್ರೆ ನಾನು ಹೇಳ್ಕೊಡ್ತೀನಿ, ಗೈಡೆನ್ಸ್ ಕೊಡ್ತೀನಿ, ಈ ಥರ ಮಾಡಿದ್ರೆ ಇನ್ನೂ ಸ್ವಚ್ಛತೆಯಲ್ಲಿ ಫಸ್ಟ್ ಬರುತ್ತೆ ನಿಮ್ಮದು, ಟ್ರೈ ಮಾಡಿ ಸಾಕು ಅಂತ ಹೇಳಿದರು. ಅವ್ರದ್ದು ಹೇಳಿ ಪ್ರೋತ್ಸಾಹ ಕೊಟ್ಟರು. ಅದಕ್ಕೋಸ್ಕರ ನಾನೇನು ಮಾಡಿದೆ, ಮಾಡೇ ಮಾಡಬೇಕು ಅಂತ ಛಲದಿಂದ ಸ್ಟಾರ್ಟ್ ಮಾಡಿ ಡಾಕ್ಟರ್ ತಿಮ್ಮರಾಜವರು ದ್ವಾರನಕುಂಟೆಗೆ ಹೋಗಿ ಒಂದು ದಿವಸ ಅಲ್ಲಿ ನಮ್ಮ ಸ್ಟಾಫ್ನ ಕರ್ಕೊಂಡೋಗಿ ಅಲ್ಲೆಲ್ಲ ನೋಡಿದಾಗ ತುಂಬ ಚೆನ್ನಾಗಿತ್ತು. ಇದೇ ಥರ ನಾವ್ಯಾಕೆ ಮಾಡಬಾರ್ದು ಅಂತ ಮನಸ್ಸು ಮಾಡಿ ಅದೇ ಥರ ಎಲ್ಲ ಪ್ಲಾನ್ ಮಾಡ್ಕೊಂಡು ಬಂದ್ವಿ. ಮತ್ತು ನಾಗವಲ್ಲಿಗೆ ಒಂದು ಸಲ ಹೋಗಿದ್ವಿ, ತುಮಕೂರು ಜಿಲ್ಲೆಯಲ್ಲಿ ಈಗ ಪ್ರಥಮ ಸ್ಥಾನ ಬಂದಿರೋದು ನಾಗವಲ್ಲಿಗೆ, ಅಲ್ಲಿ ಹೋಗಿದ್ವಿ. ಅಲ್ಲಿ ಹೋದಾಗ ಅಲ್ಲೆಲ್ಲ ವಿಡಿಯೋ ಮಾಡ್ಕೊಂಡು ಬಂದು ಈ ಥರ ಮಾಡ್ಬೋದು ಅಂತ ಹೇಳಿಬಿಟ್ಟು ನಾವೇ ಫಸ್ಟ್ ಆ ನಾಗವಲ್ಲಿಗೆ ಕಾಂಪಿಟೇಷನ್ ಕೊಡಬೇಕಂತೇಳ್ಬಿಟ್ಟು ನಮಗೆ ಬಹುಮಾನ ಬರಬೇಕು. ಕಾಯಕಲ್ಪದಲ್ಲಿ ಸ್ವಚ್ಛತೆಯಲ್ಲಿ ಮತ್ತು ಉತ್ತಮ ಚಿಕಿತ್ಸೆಯಲ್ಲಾಗಲಿ ರೋಗಿಗಳಿಗೆ ಎಲ್ಲ ಅನುಕೂಲ ಆಗಬೇಕಂತೇಳ್ಬಿಟ್ಟು ನನ್ನದೊಂದು ಆಸೆ ಇತ್ತು. ಈ ಆಸೆಗೋಸ್ಕರ ಏನು ಮಾಡಿದೆ, ಎಲ್ಲ ನಮ್ಮ ಸಹಕಾರ ನಮ್ಮ ಸಿಬ್ಬಂದಿ ಎಲ್ಲರೂ ತುಂಬ 20 ಸಿಬ್ಬಂದಿ ಇದ್ದಾರೆ, ನನಗೆ ತುಂಬ ಸಹಕಾರ ಕೊಟ್ಟರು. ಆಶಾ ವರ್ಕರ್ ಸೇರಿಕೊಂಡು ತುಂಬ ಸಹಕಾರ ಕೊಟ್ಟಿದ್ದಕ್ಕೆ ನಮ್ಮ ಬರಗೂರು ಹಾಸ್ಪಿಟ್ಲನ್ನು ಈ ಲೆವೆಲ್ ತರೋಕ್ಕೆ ಕಾರಣ ಆಯಿತು. ಜೊತೆಗೆ ಈ ಬರಗೂರಲ್ಲಿ ನಾನು ಬಂದಿದ್ದೀನಿ, ಈ ಬರಗೂರಲ್ಲಿ ಎಷ್ಟು ದಿನ ಇರ್ತೀನಿ ಗೊತ್ತಿಲ್ಲ, ನಾನು ಬಂದಿರೋದಕ್ಕೆ ಒಂದು ಕಾಯಕಲ್ಪ ಅನ್ನೋದು ಅವಾರ್ಡ್ ಬರಬೇಕು, ಉತ್ತಮ ಸೇವೆ ಸಿಗಬೇಕು, ಜನಸೇವೆ ಮಾಡಬೇಕು, ಇಲ್ಲಿ ಜೊತೆಗೆ ಹಾಸ್ಪಿಟ್ಲು ಒಂದು ಲೆವೆಲ್ ತೊಗೊಂಡು ಹೋಗಬೇಕು, ಬರಗೂರು ಅನ್ನೋದು ಒಂದು ಹೆಸರಾಗಬೇಕು ಕರ್ನಾಟಕ ರಾಜ್ಯದಲ್ಲಿ ಅಂತ ಹೇಳಿಬಿಟ್ಟು ತುಂಬ ಆಸೆಯಿಂದ ನಾನು
ಸರ್ಕಾರ ಅನುದಾನ ಬರೋದು ಜೊತೆಗೆ ನಾನು ಸ್ವಂತ ಖರ್ಚಲ್ಲಿ ಸ್ವಲ್ಪ ಖರ್ಚು ಮಾಡಿಕೊಂಡು ತುಂಬ ಚೆನ್ನಾಗಿ ಮಾಡಬೇಕಂತ ಆಸೆ ಪಟ್ಟಿವೆ. ಅದಕ್ಕೆ ಸಹಕಾರ ತುಂಬ ಸಾರ್ವಜನಿಕರಾಗಲಿ, ಈ ಬರ್ಗು ರಾಮಚಂದ್ರಪ್ಪ ಅವರಾಗಲಿ, ಎಲ್ಲ ಕಾಲೇಜು ಇಲ್ಲ ಜ್ಞಾನಜ್ಯೋತಿ ಏನೈತೆ, ಫ್ಲೋರೆನ್ಸ್ ಸ್ಕೂಲ್ ಆಗೈತೆ, ಲಿಟಲ್ ರೋಜಸ್ಸಲ್ಲಿ ನಾವು ಎನ್ ಎಸ್ ಎಸ್ ಕ್ಯಾಂಪು ಪ್ರತಿ ವಾರ ಅಂತ ಮಾಡ್ತೀವಿ. ಸ್ವಚ್ಛತೆ ಆಗಲಿ ತುಂಬ ಸಹಕಾರ ಕೊಟ್ಟರು ಸಾರ್ವಜನಿಕರು, ಪಂಚಾಯತಿಯರಾಗಲಿ. ನಮ್ಮ ಟಿ ಎಚ್ ಅಬ್ದುಲ್ ಉರ್ ರೆಹಮಾನ್ ಅವರು ನೀವು ಕಾಯಿಗಲ್ಪ ಯಾಕೆ ಮಾಡಬಾರ್ದು ಅಂತ ಪ್ರತಿ ಮೀಟಿಂಗಲ್ಲಿ ಕೇಳ್ತಿದ್ರು. ಸರಿ ಸರ್ ಮಾಡೇ ಮಾಡ್ತೀನಿ ಅಂತ ಇದ್ದೆ. ಆವಾಗ ಆಗಿನ ಡಿ ಎಚ್ ಓ ರಂಗಸ್ವಾಮಿ ಅವರು ಹೇಳ್ತಿದ್ರು, ಮತ್ತು ಚಂದ್ರಕಲಾ ಮೇಡಮ್ ಅಂತಿದ್ರು, ಮತ್ತು ಈಗ ಡಿ ಎಚ್ ಓ ನಾಗೇಂದ್ರಪ್ಪ ಸರ್ ಅಂತಿದ್ದಾರೆ, ಎಲ್ಲ ಕಾರ್ಯಕ್ರಮ ಅಧಿಕಾರಿಗಳು ಮತ್ತು ಸನತ್ ಕುಮಾರ್ ಸರ್ ಅಂತಿದ್ದಾರೆ, ಇವರೆಲ್ಲ ಸೇರಿ ನಮ್ಗೆ ಉತ್ತೇಜನ ಕೊಟ್ಟಿರೋದಕ್ಕೆ ಈ ಕಾಯಕಲ್ಪ ಅವಾರ್ಡ್ ಬರೋಕ್ಕೆ ನನಗೆ ತುಂಬ ಖುಷಿ ಆಗ್ತೈತೆ. ಇಲ್ಲಿ ಶಿರಾ ತಾಲೂಕಲ್ಲಿ ದಾರ್ನಕುಂಟೆ ಮಾತ್ರ ಇತ್ತು, 17 ಹಾಸ್ಪಿಟ್ಲ್ಗಳಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ನಮ್ಮ ಬರಗೂರು ಬರಬೇಕಂತ ಹೇಳಿಬಿಟ್ಟು ಆಸೆಯಿಂದ ಎರಡನೇದು ಈಗ ಅದು ದಾರ್ನಕುಂಟೆ ಬಿಟ್ಟರೆ ಬರಗೂರೇ ಅಂತ ಬಂತು. ಇಡೀ ಜಿಲ್ಲೆಯಲ್ಲಿ 149 ಆರೋಗ್ಯ ಕೇಂದ್ರಗಳಿದ್ದಾವೆ, ಅದರಲ್ಲೂ ನಮ್ಮದು 6ನೇ ಪ್ಲೇಸ್ ಬಂತು. ಇಷ್ಟು ಕಾಂಪಿಟೇಷನ್ ಕೊಟ್ಟಿದ್ದಕ್ಕೆ ತುಂಬ ಖುಷಿ ಆಯಿತು. ಅವಾರ್ಡ್ ಬಂದಿದ್ದಕ್ಕೆ ಈ ಅವಾರ್ಡು ಎಲ್ಲ ಸಾರ್ವಜನಿಕರ ಸಾರ್ವಜನಿಕರು ಮತ್ತು ಎಲ್ಲ ಮೇಲಧಿಕಾರಿಗಳ ಆಶೀರ್ವಾದದಿಂದ ಬಂದೈತೆ, ನಮ್ಮ ಹಾಸ್ಪಿಟ್ಲು ಸಿಬ್ಬಂದಿಯವರ ಸಹಕಾರದಿಂದ ಬಂದೈತೆ ಅಂತ ಖುಷಿ ಆಗ್ತೈತೆ. ಇದೇ ಥರ ಮುಂದೆ ಕೂಡ ನಮಗೆ ಇದನ್ನು ಮೇಲ್ದರ್ಜೆಗೆ ಏರಿಸ್ಕೊಟ್ರೆ ಸಮುದಾಯ ಆರೋಗ್ಯ ಕೇಂದ್ರ ಆಗಿ ಇನ್ನೂ ಜಾಸ್ತಿ ಜನಸೇವೆ ಮಾಡ್ಬೋದು. ಜನ ಜಾಸ್ತಿ ಬರ್ತಾ ಇದ್ದಾರೆ, ಇನ್ನೂ ಗಡಿಭಾಗ ಇರೋದ್ರಿಂದ ಜನಸೇವೆ ಮಾಡಿ ಇನ್ನೂ ದೊಡ್ಡದಾಗಿ ಮಾಡ್ಬೋದು, ಚೆನ್ನಾಗಿ ಮಾಡಿ ಇನ್ನೂ ರಾಜ್ಯ ಮಟ್ಟದಲ್ಲಿ ಉನ್ನತ ಸ್ಥಾನಕ್ಕೆ ಕರ್ಕೊಂಡು ತಗೊಂಡು ಹೋಗ್ಬೇಕಂತ ನಾನು ಒಂದು ಆಸೆ ಐತೆ. ಜಿಲ್ಲೆಯಲ್ಲಿ ಪ್ರಥಮ ಸ್ಥಾನ ಬರಬೇಕಂತ ಒಂದು ಕಾಂಪಿಟೇಷನ್ ಕೊಡ್ತಾ ಇದ್ದೀನಿ, ಆ ಥರ ಆಗಬೇಕಂತ ನಾನು ಆಸೆ ಐತೆ. ಇದೇ ಥರ ಎಲ್ಲ ಸಹಕಾರ ಕೊಟ್ಟರೆ ಇನ್ನು ಚೆನ್ನಾಗಿ ಹಾಸ್ಪಿಟ್ಲನ್ನ ಚೆನ್ನಾಗಿ ಆರೋಗ್ಯ ರೀತಿಯಲ್ಲಾಗಲಿ ಮತ್ತು ಸ್ವಚ್ಛತೆಯಲ್ಲಾಗಲಿ ಚೆನ್ನಾಗಿ ಕೊಂಡೊಯ್ಯುತ್ತೇನೆ ಅಂತ ಹೇಳಿಬಿಟ್ಟು ಮಾತಾಡ್ತಾ, ಮುಂಚೆ ಒಂದು 60-70 ಜನ ಬರ್ತಿದ್ರು, ಈಗ ಒಂದು ಆಯುಷ್ ಇದ್ದರು ಮತ್ತು ನಾನು ಇರೋದ್ರಿಂದ ದಿನ ಒಂದು 200-250 ಜನ ಬರ್ತಾರೆ. ಜೊತೆಗೆ ಇದು ನಾವಿದ್ದಾಗ ಮತ್ತು ನೈಟು ಎಲ್ಲ ಸೇರಿಬಿಟ್ಟು ಒಂದು 300 ಜನ ಆಗ್ಬೋದು ಎಲ್ಲ ಟೋಟ್ಲು. ಮತ್ತು ಹೆರಿಗೆ ಒಂದು 7-8-10 ರೋಗ ಹೆರಿಗೆ ಆಗ್ತವೆ. ಜೊತೆಗೆ ಸರ್, ಇದು ವೈದ್ಯಕೀಯ ವೃತ್ತಿಯಲ್ಲಿ ನಿಮಗೆ ಒಂದು ವಿಶೇಷವಾಗಿ ನೆನಪಿರುವಂತ ಒಂದು ಪ್ರಕರಣ ಆದವರು ಈ ನಡೆದಿದೆ ಸರ್ ಬರಗೂರಲ್ಲಿ, ವೈದ್ಯಕೀಯ ವಿಶೇಷವಾಗಿ ಹೆರಿಗೆ ಮಾಡಿ ಈ ತರ ಸಂಕಷ್ಟ ಸ್ಥಿತಿಯಲ್ಲಿ ಈ ಕೊರೋನಾ ಸಂಕಷ್ಟ ಸ್ಥಿತಿಯಲ್ಲಿ ಯಾವ ಥರ ಡ್ಯೂಟಿ ಮಾಡಿದ್ರಿ? ಈ ಕೊರೋನಾದಲ್ಲಿ ಕೊರೋನಾ ಡ್ಯೂಟಿಯಲ್ಲಿ ಬಂದಾಗ ಎಲ್ಲ ಗಾಬರಿ ಆಗಿಬಿಟ್ಟಿದ್ರು, ಎಲ್ಲ ಹತ್ರ ಬರೋದಕ್ಕೆ ಆಗಲಿ ಗಾಬರಿ ಆಗಿಬಿಟ್ಟಿದ್ರು. ನಾವೇನು ಮಾಡಿದ್ವಿ, ಮಾಸ್ಕ್ ಹಾಕ್ಕೊಂಡು PPE ಕಿಟ್ ಹಾಕ್ಕೊಂಡು, ಈಗ ಇಂಥ ಸಮಯದಲ್ಲಿ ಇಡೀ ಪ್ರಪಂಚನೇ ನಮ್ಮನ್ನು ಯೋಧರು ಅಂತ ಇದ್ದಾರೆ. ಅಂದರೆ ಡಾಕ್ಟರ್ಸ್ಗಳಾಗಲಿ ಸಿಬ್ಬಂದಿ ಆಗಲಿ ಸೈನಿಕರ ಥರ ಓಡಾಡ್ತಾ ಇದ್ದಾರೆ, ಕರೋನಾ ವಿರುದ್ಧ ಕರೋನಾ ಯೋಧರಂತಲೇ ಹೇಳ್ತಾ ಇದ್ದಾರೆ. ಅದನ್ನು ನಾವು ಏನು ಮಾಡ್ತೀವಿ, ಯೋಧರ ಥರನೇ ಅದು ಇಷ್ಟು ಜನ ನಮಗೆ ಸಹಕಾರ ಕೊಡ್ತಾ ಇದ್ದಾರೆ, ಯೋಧರು ಅಂತ ಇದ್ದಾರೆ ಅಂದರೆ ಆ ನಿಟ್ಟಿನಲ್ಲಿ ನಾವು ಹತ್ರ ಕೆಲಸ ಮಾಡಬೇಕು, ಧೈರ್ಯ ಪಟ್ಟು ಆ ಕರೋನಾನ ವಿರುದ್ಧ ಹೋರಾಡಬೇಕು, ಜನರು ಸಾಮಾಜಿಕ ಅಂತರ ಕಾಪಾಡಬೇಕು, ಮಾಸ್ಕ್ ಧರಿಸ್ಬೇಕು ಮತ್ತು ಸ್ವಚ್ಛತೆ ಕಾಪಾಡ್ಕೋಬೇಕು ಅಂತ ಅಷ್ಟೇ ಅಲ್ಲಿ ಹೇಳಿದ್ದೇವೆ. ಜೊತೆಗೆ ಅದನ್ನು ನಾವು ಆ ಥರ ಇರಬೇಕು ಅಂತ ಹೇಳಿಬಿಟ್ಟು ಧೈರ್ಯದಿಂದ ನಮ್ಮ ಪ್ರಾಣ ತ್ಯಾಗ ಮಾಡಿ ನಾವು ಎಲ್ಲ ಚಿಕಿತ್ಸೆ ಕೊಟ್ಟಿದ್ದೀವಿ, ಡಿಲಿವರಿ ಕೂಡ ಮಾಡಿದ್ದೀವಿ. ಆ ಸಂದರ್ಭದಲ್ಲಿ ಕರೋನಾನ ಹೋದ ವರ್ಷ ತುಂಬ ಕಷ್ಟಪಟ್ಟು ದೂರ ಇದು ನಿಯಂತ್ರಣಗೊಳಿಸೋಕ್ಕೆ ಸಾಧ್ಯವಾಗೈತೆ. ಸರ್, ನೀವು ಕಳೆದ ಬಾರಿ ಕೊರೋನಾ ಸಂಕಷ್ಟದಲ್ಲಿ ನೋಡಿ ಎಲ್ಲಿಗೂ ಯಾರೂ ಪ್ರಚಾರವನ್ನು ತೊಡಲಿಲ್ಲ, ನೀವೇ ಸಹ ಕಿಟ್ಗಳನ್ನು ಕೊಡುವಂಥ ಕೆಲಸವನ್ನು ಸಹ ಮಾಡಿದ್ರಿ, ಅದೊಂಥರ ಒಂದು ಒಳ್ಳೆಯ ಸಮಾಜ ಸೇವೆ. ಈ ನಿಟ್ಟಿನಲ್ಲಿ ನೀವು ಸಹ ಎಷ್ಟು ಜನಕ್ಕೆ ಸಹಾಯ ಮಾಡಿರಿ ಸರ್ ಟೀಮಲ್ಲಿ? ಅಂದರೆ ಈಗ ಮಹಾರಾಷ್ಟ್ರದಿಂದ ಎಲ್ಲ ಇದ್ದಿಲು ಎಲ್ಲ ಮಾಡೋಕ್ಕೆ, ಸಿಮೇಜಲ್ಲಿ ಇದ್ದಿಲೆಲ್ಲ ಮಾಡೋಕ್ಕೆ ಕಲ್ಗಾನಲ್ಲಿ, ಅಗ್ರಾರದಲ್ಲಿ ಮತ್ತು ವೀರಮನೆಯಲ್ಲಿ ಹತ್ರ 3 ಟೀಮ್ ಇದ್ದವು. 3 ಟೀಮಿಂದ ಸೇರಿ ಒಂದು 50 ಜನ 60 ಜನ ಇದ್ದರು. ಆದರೆ ಅವ್ರಿಗೆ ಆ ಟೈಮಲ್ಲಿ ಲಾಕ್ಡೌನ್ ಟೈಮಲ್ಲಿ ತುಂಬ ಕಷ್ಟ ಆಗಿತ್ತು, ಜೀವನ ನಡೆಸೋದಾದ್ರೆ ತುಂಬ ಕಷ್ಟ ಆಗಿತ್ತು. ಏನೋ ನನಗೆ ಸ್ವಲ್ಪ ಸಹಾಯ ಮಾಡಬೇಕು ನನ್ನ ಕೈಯಲ್ಲಾದಷ್ಟು ಅಂತ ಹೇಳಿಬಿಟ್ಟು ವೈಯಕ್ತಿಕವಾಗಿ ಸ್ವಲ್ಪ ಅದು ಅವ್ರಿಗೆ ತರಕಾರಿ ಆಗಲಿ ರೇಷನ್ ಆಗಲಿ ಎಲ್ಲ ಕೊಡಿಸಿ ಅವ್ರಿಗೆ ಆ ನಿಟ್ಟಿನಲ್ಲಿ ಏನೋ ಒಂದು ನಮ್ಮ ದೇವರೆಲ್ಲ ಕೊಟ್ಟಿದ್ದಾರೆ, ನಮ್ಮದು ಒಂದು ಕೈಯಲ್ಲಾದಷ್ಟು ಸ್ವಲ್ಪ ಸಹಾಯ ಮಾಡೋಣ ಅಂತ ಹೇಳಿಬಿಟ್ಟು ಮಾಡಿ ಅವ್ರಿಗೊಂದು ಏನೋ ಒಂದು ಅನುಕೂಲ ಮಾಡ್ಕೊಡೋಣ ಅಂತೆಲ್ಲ ಮನಸ್ಸು ಮಾಡಿ ಸ್ವಲ್ಪ ಸಹಾಯ ಮಾಡಿದ್ವಿ ಆ ಟೈಮಲ್ಲಿ. ಥ್ಯಾಂಕ್ ಯು ಸರ್. ಟಾಂಗಿ, ನೀವು ಬರಗೂರಿಗೆ ಒಂದು ಮಾದರಿ ಆಸ್ಪತ್ರೆ ಮಾಡೋಕ್ಕೆ ಹೊರಟಿದ್ದೀರಾ, ನಿಮ್ಮ ದೊಡ್ಡದಾಗಲಿ ಕಾಯಕಲ್ಪಕ ಪ್ರಶಸ್ತಿ ಜಿಲ್ಲಾ ಮಟ್ಟದಲ್ಲಿ ಸಿಗಲಿ ಮತ್ತು ರಾಜ್ಯ ಮಟ್ಟದಲ್ಲಿ ಹೆಸರಾಗಲಿ ಅಂತ ನಾವಾದರೂ ಆಶಿಸ್ತಾ ಉತ್ತಮ ಸೇವೆ ಕೊಟ್ಟಿದ್ದೀರಾ. ಆ ಉತ್ತಮ ಸೇವೆ ಕೊಡೋದ್ರ ಮೂಲಕ ಬರಗೂರನ್ನು ಇವತ್ತು ರಾಜ್ಯ ಮಟ್ಟದಲ್ಲಿ ಗುರುತಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದೀರಾ. ನಿಜವಾಗ್ಲೂ ಈ ಸೇವೆ ಇದೇ ಥರ ಮುಂದುವರಿಲಿ, ಯಾಕೆಂದರೆ ಬರಗೂರು ಅಂದರೆ ರಾಜ್ಯ ಮಟ್ಟದಲ್ಲಿ ಹೆಸರು ಗಳಿಸಿರುವಂತಹ ಒಂದು ಗ್ರಾಮ. ಗ್ರಾಮ ನೋಡಿ, ಅಬ್ಸರ್ವ್ ಮಾಡಿ, ಸಾಕಷ್ಟು ಸಂಖ್ಯೆಯಲ್ಲಿ ಪ್ರತಿನಿತ್ಯ ಆಸ್ಪತ್ರೆಗೆ ರೋಗಿಗಳು ಬರ್ತಾರೆ. ಯಾಕೆಂದರೆ ಉತ್ತಮವಾದ ಒಂದು ಸೇವೆ ಸಿಗೋ ಕಾರಣ ಇಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾರೆ. ಒಂದು ವಿಶಿಷ್ಟವಾಗಿ ಆಸ್ಪತ್ರೆಯನ್ನು ಸಜ್ಜು ಮಾಡಿದ್ದಾರೆ. ಒಂದು ಎಲ್ಲ ಮೂಲಭೂತ ಸೌಲಭ್ಯಗಳ ಜೊತೆ ಹೈಟೆಕ್ ಮಾದರಿ ಆಸ್ಪತ್ರೆಯನ್ನು
ಸಿದ್ಧಮಾಡಿ ಸೇವೆಗೆ ಸಿದ್ಧರಾಗಿ ಸದಾ ಯಾವಾಗಲೂ ಪೇಷಂಟ್ಗಳು ಬರ್ತಾರೆ ಮತ್ತು ಯಾವುದೇ ತರಹ ಒಂದು ತೊಂದರೆ ಆಗದಲೇ ಉತ್ತಮ ಚಿಕಿತ್ಸೆಯನ್ನು ಕೊಡ್ತಾ ಇದ್ದಾರೆ ಹಲೋ ಇಲ್ಲ ಇಕ್ಕೆ ಸರ್ ಸರ್ ಆಸ್ಪತ್ರೆ ಬಗ್ಗೆ ಚೆನ್ನಾಗೆಲ್ಲ ಡಾಕ್ಟ್ರು ಚೆನ್ನಾಗಿ ರೋಗಿಗಳನ್ನ ಚೆನ್ನಾಗಿ ನೋಡ್ತಾ ಇದ್ದಾರೆ ಮತ್ತು ಎಂಥ ಪರಿಸ್ಥಿತಿಯಾಗೂ ಜನಗಳಿಗೆಲ್ಲ ಬಂಧಿಸ್ತಾ ಇದ್ದಾರೆ ನಮಗೆ ಒಳ್ಳೇದು ಅನ್ನಿಸ್ತಾ ಐತಿ ಇವರು ಡಾಕ್ಟ್ರು ಬಂದ ಕೆಲ ಡಾಕ್ಟರ್ ನಂದೀಶು ಮತ್ತು ರಾಜು ಡಾಕ್ಟ್ರು ಎಲ್ಲ ಇಬ್ಬರು ಚೆನ್ನಾಗಿ ನೋಡ್ತಾರೆ ಸರ್ ಯಾವುದೇ ಇದುವಾಗಲೂ ತೊಂದರೆ ಇಲ್ಲ ಆಂಬುಲೆನ್ಸ್ ವ್ಯವಸ್ಥೆ ಇಲ್ಲಿ ಮತ್ತೆ ಎಲ್ಲ ಇದೆ ಸರ್ ಎಲ್ಲ ಇದೆ ಇದೆ ಹೌದು ಸರ್ ಏನು ತೊಂದರೆ ಇಲ್ಲ ಸರ್ ರಾಜು ಸರ್ ಕಾಯಕಲ್ಪ ಪ್ರಶಸ್ತಿ ಬಂದಿದೆ ಒಂದೆರಡು ಮಂದೀಶ್ ಅವ್ರ ಥರನೇ ಮತ್ತೊಬ್ಬರು ವೈದ್ಯರಿದ್ದಾರೆ ಡಾಕ್ಟರ್ ರಾಜೀವ್ ಸರ್ ಅಂತ ಅವರು ಸಹ ಉತ್ತಮ ಸೇವೆ ನೀಡುವ ನಿಟ್ಟಿನಲ್ಲಿ ಕಾಯಕಲ್ಪ ಪ್ರಶಸ್ತಿ ಬರೋಕ್ಕೆ ಅವ್ರಿಗೂ ಸಹ ಸೇವೆ ಇದೆ ಅಂತ ಸಾರ್ವಜನಿಕ ವರ್ಗದಲ್ಲಿ ಕೇಳ್ಬರ್ತಾ ಇದ್ದೆ ನಮಸ್ತೆ ರಾಜೀವ್ ಸರ್ ಹಾಂ ನಮಸ್ಕಾರ ಸರ್ ಈ ಕಾಯಕಲ್ಪ ಪ್ರಶಸ್ತಿ ಬರುವಲ್ಲಿ ನಿಮ್ಮ ಸಹಕಾರ ಮತ್ತು ನಿಮ್ಮ ಸೇವೆ ಇದೆ ಅಂತ ಹೇಳ್ತಾರೆ ಕಾಯಕಲ್ಪ ಪ್ರಶಸ್ತಿ ಬರಗೂರು ಪ್ರಾಥಮಿಕ ಆರೋಗ್ಯ ಕೇಂದ್ರ ಬಂದಿರೋದ್ರಿಂದ ನಿಮ್ಗೆ ಏನು ಅನಿಸ್ತಾ ಇದೆ ಸರ್ ತುಂಬ ಸಂತೋಷ ಆಗ್ತಾ ಇದೆ ನಮ್ಮ ಸಿಬ್ಬಂದಿಯವರು ಮತ್ತು ನಮ್ಮ ನಂದೀಶ್ ಡಾಕ್ಟ್ರು ಎಲ್ಲರ ಪರಿಶ್ರಮದಿಂದ ಈ ಸ್ವಚ್ಛತೆ ಮತ್ತು ಈ ಆಸ್ಪತ್ರೆಯನ್ನು ಕಾಯಕಲ್ಪ ಬರುವ ಪ್ರಶಸ್ತಿ ಬರೋದಕ್ಕೆ ಎಲ್ಲರೂ ಶ್ರಮಿಸಿದ್ದಾರೆ ಅವ್ರಿಗೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತೀನಿ ತುಂಬ ಸಂತೋಷ ಆಗಿದೆ ಆದರೆ ನಮ್ಮ ಈ ಆಸ್ಪತ್ರೆಯಲ್ಲಿ ರೋಗಿಗಳ ಸಂಖ್ಯೆ ತುಂಬ ಜಾಸ್ತಿ ಇದೆ ಆಸ್ಪತ್ರೆಗಳನ್ನ ಮೇಲ್ದರ್ಜೆಗೆ ಏರಿಸಬೇಕು ಅಂತ ರೋಗಿಗಳು ಮತ್ತು ಸಾರ್ವಜನಿಕರು ಮತ್ತು ನಾವು ಸಹ ಅದನ್ನು ಕೇಳ್ಕೊಳ್ತೀವಿ ಸರ್ ಭಾಸ್ಕರ್ ಅಂತ ಭಾಸ್ಕರ್ ಅಂತ ಸೊ ಮೊದಲನೆಯದಾಗಿ ಕಾಯಕಲ್ಪ ಪ್ರಶಸ್ತಿ ಬಂದಿರತಕ್ಕಂಥದ್ದು ತುಂಬ ಅಭಿನಂದನಾರ್ಹ ಸಂಗತಿ ಸೊ ಮೊದಲನೆಯದಾಗಿ ಇಲ್ಲಿ ಇಬ್ಬರು ಡಾಕ್ಟರ್ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ ಡಾಕ್ಟರ್ ನಂದೀಶ್ ಅಂತ ಹಾಗೂ ಡಾಕ್ಟರ್ ರಾಜು ಅಂತ ಹಾಗೂ ಇಲ್ಲಿರ್ತಕ್ಕಂಥ ಎಲ್ಲ ಸಿಬ್ಬಂದಿ ವರ್ಗಕ್ಕೆ ಮೊದಲನೆಯದಾಗಿ ಧನ್ಯವಾದಗಳನ್ನು ಹೇಳ್ತೀವಿ ಯಾಕಂದರೆ ಜಿಲ್ಲಾ ಮಟ್ಟದಲ್ಲಿ 6ನೇ ಪ್ರಶಸ್ತಿ ಬರಬೇಕು ಅಂದರೆ ಅದು ತಮಾಷೆ ಮಾತಲ್ಲ ಇಲ್ಲಿ ಸ್ವಚ್ಛತೆ ಮತ್ತು ಬರ್ತಕ್ಕಂಥ ರೋಗಿಗಳನ್ನು ತುಂಬ ಅಚ್ಚುಕಟ್ಟಾಗಿ ಕಾಣ್ತಕ್ಕಂಥದ್ದು ಅವ್ರಿಗೆ ಸ್ಪಂದಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ ಅದರಲ್ಲೂ ಡಾಕ್ಟರ್ ನಂದೀಶ್ ಅವರು ತುಂಬ ಅವರು ಸಮಯವನ್ನು 24 hours ಇಲ್ಲಿ 12 hours ಸಮಯವನ್ನು ಇಲ್ಲೇ ಸ್ಪೆಂಡ್ ಮಾಡ್ತಾರೆ ಅವರು ಸ್ಪೆಂಡ್ ಮಾಡಿರೋದ್ರಿಂದ ಮತ್ತು ಇಲ್ಲಿ ಎಲ್ಲ ಸಿಬ್ಬಂದಿ ವರ್ಗದವರು ಸೇರಿ ತುಂಬ ಉತ್ತಮವಾದಂತಹ ಒಂದು ಆರೋಗ್ಯ ಸೇವೆಯನ್ನು ಕೊಟ್ಟಿದ್ದಾರೆ ಅವರು ಜನಮಾನಸದಲ್ಲಿ ಉಳ್ಕೊಂಡಿದ್ದಾರೆ ಇಲ್ಲಿನ ಸಿಬ್ಬಂದಿ ಆಗಿರ್ಬೋದು ಅದೇ ರೀತಿ ಡಾಕ್ಟ್ರುಗಳು ಆಗಿರ್ಬೋದು ಎಲ್ಲ ಸಮೇತ ಶಿರಾಕ್ ಹೋಗೋ ಬದಲು ಎಲ್ಲರೂ ಇಲ್ಲಿಗೆ ಬರ್ತಿದ್ದಾರೆ ಯಾಕಂದರೆ ಇದು ಗಡಿಭಾಗ ಆಗಿರೋದ್ರಿಂದ ತುಂಬ ಒಂದು ಕೇಂದ್ರೀಯ ಸ್ಥಾನ ಆಗಿದೆ ಈ ಒಂದು ಆಸ್ಪತ್ರೆಯನ್ನು ಉನ್ನತ ದರ್ಜೆಗೆ ಏರಿಸಬೇಕು ಅಂತೇಳಿ ನಾನು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಆಗ್ರಹಿಸ್ತೇನೆ ಯಾಕಂದರೆ ಸಮುದಾಯ ಆರೋಗ್ಯ ಕೇಂದ್ರ ಆದರೆ ಇನ್ನೂ ಉನ್ನತ ಮಟ್ಟದ ಸೇವೆ ಸಿಗುತ್ತೆ 24/7 ಡಾಕ್ಟರ್ಸ್ ಇರ್ತಾರೆ ಈಗ ನೈಟು ರಾತ್ರಿಯ ಸಮಯದಲ್ಲಿ ಬಂದಾಗ ಡಾಕ್ಟರ್ಸ್ ಇರೋದಿಲ್ಲ ಸೊ ಹಾಗಾಗಿ ಉನ್ನತ ದರ್ಜೆಗೆ ಏರಿಸಿದ್ರೆ ಇನ್ನೂ ಡಾಕ್ಟ್ರುಗಳಿರ್ತಾರೆ ಮತ್ತು ಎಲ್ಲ ಸಹ ನರ್ಸುಗಳಾಗಿರ್ಬೋದು ಸಿಬ್ಬಂದಿ ಆಗಿರ್ಬೋದು ಎಲ್ಲ ಸಹ ತುಂಬ ಸಹಾಯ ಮಾಡ್ತಿದ್ದಾರೆ ಎಲ್ಲ ರೋಗಿಗಳಿಗೂ ತುಂಬ ಅನುಕೂಲ ಆಗ್ತಿದೆ ಮತ್ತು ಇಲ್ಲ ಸಿಬ್ಬಂದಿರೋ ಸಮೇತ ಅಷ್ಟೆ ಯಾರೇ ಒಬ್ಬರು ಬರಲಿ ಅವ್ರಿಗೆ ತುಂಬ ಉತ್ತಮವಾದ ರೆಸ್ಪಾನ್ಸನ್ನು ಮಾಡ್ತಿದ್ದಾರೆ ಎಲ್ರಿಗೂ ಸಹ ಅಭಿನಂದನೆಯನ್ನು ತಿಳಿಸೋದಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ ಥ್ಯಾಂಕ್ ಯು ನೋಡಿದ್ರ ವೀಕ್ಷಕರೇ ಕಾಯಕಲ್ಪ ಪ್ರಶಸ್ತಿ ಹೊಂದಿರೋದು ಒಂದು ಸಾರ್ಥಕತೆ ಅಂತ ಹೇಳಿದ್ದಾರೆ ಸಾಕಷ್ಟು ಜನ ಒಂದು ಉತ್ತಮ ಸೇವೆ ಕೊಡ್ತಾ ಇದ್ದಾರೆ ಆಸ್ಪತ್ರೆಯಲ್ಲಿ ಉತ್ತಮ ಚಿಕಿತ್ಸೆ ಸಿಗ್ತಾ ಇದೆ ವೈದ್ಯರು ತಮ್ಮ ಒಂದು ಇದನ್ನ ಸೇವೆಯನ್ನು ಸಮರ್ಪಕವಾಗಿ ನಿಭಾಯಿಸ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ ಒಂದು ಸುಸಜ್ಜಿತ ಆಸ್ಪತ್ರೆ ಅದೇ ರೀತಿ
ಸದಾ ರೋಗಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಿದ್ದು ಬರ್ತಾರೆ. 108 ಆಂಬ್ಯುಲೆನ್ಸ್ ವ್ಯವಸ್ಥೆ ಸಹ ಇದೆ. ಈ ನಿಟ್ಟಿನಲ್ಲಿ ಸಾಕಷ್ಟು ವ್ಯವಸ್ಥಿತವಾಗಿ ಒಂದು ಆಸ್ಪತ್ರೆ ಅಂತ ಸಜ್ಜು ಮಾಡಿದ್ದಾರೆ. ಕಾಯಕಲ್ಪ ಪ್ರಶಸ್ತಿ ಸಿಗುವುದು ಎಲ್ಲ ಒಂದು ಸೌಲಭ್ಯ ಇದ್ದಾಗ, ಮತ್ತು ಸ್ವಚ್ಛತೆ ಕಾಪಾಡಿಕೊಂಡು ಒಂದು ತಾಲೂಕು ಮಟ್ಟದ ಆಸ್ಪತ್ರೆ ಮಾದರಿ ಸೇವೆಯನ್ನು ಕೊಟ್ಟಾಗ ಮಾತ್ರ ಈ ಆಸ್ಪತ್ರೆಗೆ ಕಾಯಕಲ್ಪ ಪ್ರಶಸ್ತಿ ಸಿಗ್ತದೆ. ಈ ನಿಟ್ಟಿನಲ್ಲಿ ಆಸ್ಪತ್ರೆ ಒಂದು ಸ್ವಚ್ಛತೆಯನ್ನು ಉತ್ತಮವಾಗಿ ಕಾಪಾಡ್ಕೊಂಡಿದ್ದಾರೆ, ಮತ್ತು ರೋಗಿಗಳ ಸಂಖ್ಯೆ ಕೂಡ ಹೆಚ್ಚಿಗೆ ಸದಾ ಯಾವಾಗಲೂ ಬರ್ತಾರೆ ಇಲ್ಲಿ. ಅಂದರೆ ಉತ್ತಮ ಆರೋಗ್ಯ ಸೇವೆ ಸಿಗೋದ್ರಿಂದ ಇಲ್ಲಿ ಒಂದು ಈ ಆಸ್ಪತ್ರೆಗೆ ಜನ ಹೆಚ್ಚಿಗೆ ಸಂಖ್ಯೆಯಲ್ಲಿ ಬರ್ತಾರೆ ಅಂತ ಜನ ಹೇಳ್ತಾರೆ. ಮತ್ತು ಉತ್ತಮ ವೈದ್ಯಕೀಯ ಸೇವೆ ನೀಡಿ ಕಾಯಕಲ್ಪ ಪ್ರಶಸ್ತಿ ಪಡೆದಂತಹ ಬರಗೂರು ಆಸ್ಪತ್ರೆ ವೈದ್ಯರಿಗೆ ಅಭಿನಂದನೆಗಳನ್ನು ಸಹ ತಿಳಿಸಿದ್ದಾರೆ. ಕಾಯಕಲ್ಪ ಪ್ರಶಸ್ತಿ ಪಡೆದಿರುವಂತಹ ಬರಗೂರು ಪ್ರಾಥಮಿಕ ಆರೋಗ್ಯ ಕೇಂದ್ರ ಒಂದು ಸಮುದಾಯ ಆರೋಗ್ಯ ಕೇಂದ್ರವಾಗಿ ಮಾರ್ಪಡಲಿ ಅನ್ನೋದು ಸಾರ್ವಜನಿಕರ ಆಗ್ರಹ ಕೂಡ ಆಗಿದೆ. ಈ ನಿಟ್ಟಿನಲ್ಲಿ ಕಾಯಕಲ್ಪ ಪ್ರಶಸ್ತಿ ಸಿಕ್ಕ ಮಾದರಿಯಲ್ಲೇ ಈ ಆಸ್ಪತ್ರೆ ಮೇಲ್ದರ್ಜೆಗೆ ಏರಿಸಲಿ ಅನ್ನೋ ಒಂದು ಆಶಾಭಾವನೆಯೊಂದಿಗೆ ಕಾಯಕಲ್ಪ ಪ್ರಶಸ್ತಿ ಪಡೆದ ಬರಗೂರು ಆಸ್ಪತ್ರೆಯ ಸಿಬ್ಬಂದಿಗೆ, ವೈದ್ಯರಿಗೆ, ಆಶಾ ಕಾರ್ಯಕರ್ತರಿಗೆ ಹಾಗೂ ಆರೋಗ್ಯ ಕಾರ್ಯಕರ್ತರಿಗೆ ಈ ಮೂಲಕ ಅಭಿನಂದನೆಗಳನ್ನು ಸಲ್ಲಿಸಿ ಈ ನೇರ ಪ್ರಸಾರ ಕಾರ್ಯಕ್ರಮವನ್ನು ನಾವು ಮುಕ್ತಾಯಗೊಳಿಸ್ತಾ ಇದ್ದೀವಿ.